ಎಲ್ಲರಿಗೂ ಅನ್ನ ಅಕಾಡೆಮಿಗೆ ಸ್ವಾಗತ. ನನ್ನ ಹೆಸರು ನವೀನ್ ಅಟ್ಟಿಯ. ಪ್ರತಿ ಶನಿವಾರವೂ ಕೂಡ ಪರೀಕ್ಷಾ ಸ್ಟ್ರಾಟಜಿಗೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡ್ತಾ ಬರ್ತಾ ಇದ್ದೀವಿ. ಈ ಸ್ಯಾಟರ್ಡೇ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ನಾವೆಲ್ಲ ಕೇಳ್ತಾ ಇದ್ರು, ಸ್ಟೂಡೆಂಟ್ಸ್ ಅವರು ಕೂಡ ಕೇಳ್ತಾ ಇರ್ತಾರೆ, ಯಾವ ರೀತಿ ನಾವು ಅನ್ನ ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ಕ್ಲಾಸ್ ಅನ್ನ ಉಪಯೋಗ ಪಡೆದುಕೊಳ್ಳುವುದು ಹೇಗೆ. ತುಂಬಾ ಜನ ಮೆಸೇಜ್ ಆಗ್ತಿರ್ತಾರೆ, ಸರ್ ಮೋರ್ ದನ್ 30% ಸಿಕ್ಕೇಟ್ಸ್ ಇದ್ದಾರೆ ಕರ್ನಾಟಕ ಪಿ ಎಸ್ ಸೆಕ್ಷನ್ ಅಲ್ಲಿ, ಯಾವ ರೀತಿಗೆ ನಾವು ಎಲ್ಲರ ಒಂದು ಸ್ಟ್ರಾಟಜಿಗಳನ್ನ ಫಾಲೋ ಮಾಡಬೇಕು, ಯಾವ ರೀತಿ ನಾವು ಇದು ಮಾಡೋದು ಹೋಗ್ಬೇಕು. 30% ದಿನಕ್ಕೆ 1 ಗಂಟೆ ಮಾಡಿದ್ರು ಕೂಡ ನಿಮಗೆ 30 ಗಂಟೆಗಳಾಯ್ತು, ಇರುವುದು 24 ಗಂಟೆ, ಯಾವ ರೀತಿ ನಾವು ಫಾಲೋ ಮಾಡಬೇಕು ಅನ್ನೋದನ್ನ ಇವತ್ತು ನಾನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ಅನ್ ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ಕ್ಲಾಸ್ ನ ಉಪಯೋಗ ಪಡೆದುಕೊಳ್ಳುವುದು ಹೇಗೆ ಅನ್ನುವಂತಹದ್ದು. ಅನ್ ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ಕ್ಲಾಸ್ ನ ಸಂಪೂರ್ಣ ಉಪಯೋಗ ಪಡೆದುಕೊಳ್ಳುವುದು ಹೇಗೆ. 30+ ಎಜುಕೇಟರ್ಸ್ ಇದ್ದಾರೆ, 30+ ಎಜುಕೇಟರ್ಸ್ ಇದ್ದಾರೆ. ಮುಖ್ಯವಾಗಿ ನೋಡೋದ್ರೆ ಫಸ್ಟ್ ಏನ್ ಮಾಡಿದ್ರೆ, ಜಾಯಿನ್ ಆದ ನಂತರ ಸಬ್ಸ್ಕ್ರಿಪ್ಷನ್ ಕ್ಲಾಸ್ಗೆ ಜಾಯಿನ್ ಆದ ನಂತರ ಫಸ್ಟ್ ಎಜುಕೇಟರ್ಸ್ ಆಗಿದ್ರೆ ಸ್ವಲ್ಪ ಒಂದು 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 ಪೇರೆಂಟ್ ಒಂದು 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 ಆಲೋಚನೆ ತಿಳ್ಕೊಂಡು ಬರೀರಿ, ಯಾವ ಯಾವ ಎಜುಕೇಟರ್ಸ್ ಇದ್ದಾರೆ ಬರ್ಕೊಳ್ತಾ ಹೋಗ್ಬೋದು, ನೀವು ಯಾವ ಎಜುಕೇಟರ್ಸ್ ಗಳಿದ್ದಾರೆ ಬರ್ಕೊಳ್ತಾ ಹೋಗ್ಬೋದು. ಈ ಎಲ್ಲ ಎಜುಕೇಟರ್ಸ್ ಗಳ ಹೆಸರುಗಳನ್ನ ಬರೀರಿ, ಮತ್ತೆ ಪ್ರತಿಯೊಬ್ಬರಿಗೆ ಸಂಬಂಧಪಟ್ಟಂತೆ ಅವರು ಯಾವ ಯಾವ ಸಬ್ಜೆಕ್ಟ್ ಅನ್ನ ಡೀಲ್ ಮಾಡ್ತಾರೆ, ಯಾವ ಯಾವ ಟಾಪಿಕ್ ಅನ್ನು ಅವರು ಅವರು ಹೇಳಿಕೊಡುತ್ತಾರೆ ಅನ್ನೋದನ್ನ ನೀವು ಫಸ್ಟ್ ನೋಟ್ ಮಾಡ್ಕೊಳ್ಬೇಕಾಗತ್ತೆ. ನೋಟ್ ಮಾಡಿಕೊಂಡು ನಿಮಗೆ ಮತ್ತೆ ಇನ್ನೊಂದು ಸಿಗುತ್ತೆ ನಿಮಗೆ ನೋಡಿ, ಟಾಪಿಕ್ಸ್ ಗಳು ಸಿಗ್ತಾ ಹೋಗುತ್ತೆ. ಕರೆಂಟ್ ಅಫೇರ್ಸ್, ಜಿಯೋಗ್ರಫಿ, ಕರ್ನಾಟಕ ಸ್ಪೆಸಿಫಿಕ್ ಟಾಪಿಕ್ಸ್, ಪೊಲಿಟಿ, ಸಿಲೆಬಸ್ ಅಂಡ್ ಪ್ರಿಪರೇಷನ್, ಸೈನ್ಸ್ ಅಂಡ್ ಟೆಕ್ನಾಲಜಿ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್, ಹಿಸ್ಟ್ರಿ, ರೀಸನಿಂಗ್, ಎಕನಾಮಿಕ್ಸ್, ಅಗ್ರಿಕಲ್ಚರಲ್ ಅಂಡ್ ನ್ಯಾಚುರಲ್ ಸೈನ್ಸ್, ಎಸ್ಸೇ ರೈಟಿಂಗ್, ಲ್ಯಾಂಗ್ವೇಜ್, ಸೋಷಿಯಲ್ ಅಂಡ್ ಪೊಲಿಟಿಕಲ್ ಪರ್ಸ್ಪೆಕ್ಟಿವ್ ಅಂಡ್ ಈ ರೀತಿ ನಿಮಗೆ ಸಿಗ್ತಾ ಹೋಗುತ್ತೆ. ಎಕಾಲಜಿ ಸಿಗ್ತಾ ಹೋಗುತ್ತೆ. ಫಸ್ಟ್ ನೋಟ್ ಮಾಡ್ಕೊಳ್ಳಿ ಸಬ್ಜೆಕ್ಟ್ಸ್ಗಳು ಯಾವ ಕಲಿಬೇಕು ಅಂತೇಳಿ. ನಿಮಗೆ ಬೇಕಾಗಿರುವಂತಹ ಟಾಪಿಕ್ಗಳು ಯಾವ್ಯಾವು, ಎಕ್ಸಾಂಪಲ್ ನಿಮಗೆ ಹಿಸ್ಟ್ರಿ ಬೇಕು, ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ನಿಮಗೆ ಗೊತ್ತಿರೋದು ಯಾವ ಹಿಸ್ಟ್ರಿ ಯಾರು ಚೆನ್ನಾಗಿ ಮಾಡ್ತಾರೆ ಎಜುಕೇಟ್, ತುಂಬಾ 5 ಜನ ಟೀಚರ್ಸ್ಗಳು ಇದ್ದಾರೆ ನಿಮಗೆ, 5 ಜನ 7 ಜನ ಟೀಚರ್ಸ್ಗಳು ನಿಮಗೆ ಹಿಸ್ಟ್ರಿ ಟೀಚ್ ಮಾಡ್ತಾರೆ. ನೀವು ಫಸ್ಟ್ ಏನ್ ಮಾಡ್ಬೇಕಂದ್ರೆ ಹಿಸ್ಟ್ರಿ ಅನ್ನ ಯಾರು ಯಾರು ಟೀಚ್ ಮಾಡ್ತಾರೆ ಫಸ್ಟ್ ಬರ್ಕೊಳ್ಳಿ, ಹಿಸ್ಟ್ರಿನ ಯಾರು ಟೀಚ್ ಮಾಡ್ಕೊಳ್ತಾರೆ. ಮತ್ತೆ ಜಿಯೋಗ್ರಫಿ ಸಬ್ಜೆಕ್ಟ್ಗಳು ಬರ್ಕೊಳ್ತಾವ್ರೆ, ನೀವು ಯಾವ ಸಬ್ಜೆಕ್ಟ್ ನಿಮಗೆ ಬೇಕು, ಜಿಯೋಗ್ರಫಿ, ಹಿಸ್ಟ್ರಿ, ಎಕನಾಮಿಕ್ಸ್, ಹೀಗೆ ಇಂಡಿಯನ್ ಪೊಲಿಟಿ, ಹೀಗೆ ಸಬ್ಜೆಕ್ಟ್ಗಳನ್ನ ನೀವು ಡಿಫ್ರೆನ್ಷಿಯೇಟ್ ಮಾಡ್ಕೊಳ್ಳಿ. ಡಿಫ್ರೆನ್ಷಿಯೇಟ್ ಮಾಡಿಕೊಂಡು ನೀವು ಒಂದೊಂದು ಸಬ್ಜೆಕ್ಟ್ಸ್ಗಳಿಗೆ 5 ಎಜುಕೇಟರ್ಸ್ಗಳು ಇದ್ದಾರೆ ನಿಮಗೆ, ಒಂದು ಸಬ್ಜೆಕ್ಟ್ಗಳಿಗೆ 5 ಜನ ಎಜುಕೇಟರ್ಸ್ ಇದ್ದಾರೆ. ನೀವೇನ್ ಮಾಡಿಕೊಡಿದ್ರೆ ನಿಮಗೆ ಯಾರು ಬೆಸ್ಟ್ ಅನ್ಸುತ್ತೆ ಈ ಸಬ್ಜೆಕ್ಟ್ ಕಲಿದಕ್ಕೆ ಯಾರು ಬೆಸ್ಟ್ ಅನ್ಸುತ್ತೆ ಅವ್ರನ್ನ ಫಸ್ಟ್ ಫಾಲೋ ಮಾಡಿ, ನಂತರ ರೆಫರೆನ್ಸ್ಗೆ ಯಾರು ಬೇಕೋ ಅದನ್ನು ಫಾಲೋ ಮಾಡ್ತಾವೆ. ಈ ರೀತಿಯಾಗಿ ನೀವು ಹೋಗ್ಬೋದು, ಒಂದು ಸಬ್ಜೆಕ್ಟ್ಸ್ಗೆ 5 ಜನ ಫಾಲೋ ಮಾಡೋದಕ್ಕಿಂತ ಯಾರದ್ರಲ್ಲಿ ಬೆಸ್ಟ್ ನಿಮಗೆ ಕಲಿಯೋದಕ್ಕೆ ತುಂಬಾ ಈಸಿ ಅನ್ಸುತ್ತೆ, ಎಲ್ಲರೂ ಕೂಡ ಪರ್ಫೆಕ್ಟ್ ಆಗಿ ನಿಮಗೆ ಮಾಡುವಂತಹದ್ದು, ನಿಮಗೆ ಯಾರು ಬೆಸ್ಟ್ ಅನ್ಸುತ್ತೆ ಅವ್ರ ಹತ್ರ ಫಾಲೋ ಮಾಡ್ತಾ ಹೋಗಿ. ಹಿಸ್ಟ್ರಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಯಾವುದೇ ಟಾಪಿಕ್ ಆಗಿರ್ಬೋದು, ಈ ರೀತಿಗೆ ನೀವು ಡಿಫ್ರೆನ್ಶಿಯೇಟ್ ಮಾಡಿಕೊಂಡು ಕರೆಕ್ಟ್ ಆಗಿ ಸ್ಟಡಿ ಮಾಡ್ಕೊಳ್ತಾ ಹೋಗಿ ಪ್ಲಾನಿಂಗ್ ಮಾಡ್ಕೊಳ್ಳಿ. ನಾನು ಹಿಸ್ಟ್ರಿ ಅನ್ನ ಯಾರತ್ರ ಕಲಿಬೇಕು, ಎಕನಾಮಿಕ್ಸ್ ಅನ್ನ ಯಾರತ್ರ ಕಲಿಬೇಕು, ಯಾವ ಎಜುಕೇಟರ್ಸ್ಗಳು ಎಕನಾಮಿಕ್ಸ್ ಅನ್ನ ಡೀಲ್ ಮಾಡ್ತಾರೆ, ಯಾವ ಟಾಪಿಕ್ ಅನ್ನ ಡೀಲ್ ಮಾಡ್ತಾರೆ, ಇಂಡಿಯನ್ ಪೊಲಿಟಿನ ಎಷ್ಟು ಜನ ಟೀಚರ್ ಡೀಲ್ ಮಾಡ್ತಾರೆ, ಮತ್ತೆ ಯಾರು ನಮಗೆ ಚೆನ್ನಾಗಿ ಅನ್ಸುತ್ತೆ, ನನ್ನ ವೇಯಲ್ಲಿ ನನಗೆ ಅರ್ಥ ಆಗುವ ವೇಯಲ್ಲಿ ಯಾರು ಕರೆಕ್ಟ್ ಆಗಿ ಟೀಚ್ ಮಾಡ್ತಾರೆ. ಸ್ವಲ್ಪ ಒಂದೆರಡು ದಿನದಕ್ಕೆ ಇಡಿ, ಕರೆಕ್ಟ್ ಆಗಿ ಒಂದಿನ ಕರೆಕ್ಟ್ ಆಗಿ ಇಡಿ ಕರೆಕ್ಟ್ ಆಗಿ ರಿಸರ್ಚ್ ಮಾಡಿ, ಸ್ವಲ್ಪ ಯಾವ ಎಜುಕೇಟರ್ಸ್ಗಳು ಯಾವ ರೀತಿ ಪಾಠ ಮಾಡ್ತಾರೆ ಅಂತ ರಿಸರ್ಚ್ ಮಾಡಿ, ಸುಮ್ಮನೆ ಬ್ಲೈಂಡ್ ಅಲ್ಲಿ ಓದ್ಕೊಳ್ತಾ ಹೋಗ್ಬೇಡಿ, ಕರೆಕ್ಟ್ ಆಗಿ ಕಲಿಬೇಕು. ಮತ್ತೆ ಟೆಸ್ಟ್ಸ್ ಗಳು ನಿಮಗೆ ಟೈಮ್ ಟೇಬಲ್ ಮಾಡ್ಕೊಳ್ಳಿ, ಟೈಮ್ ಟೇಬಲ್ ನಿಮಗೆ ಕೊಟ್ಬಿಟ್ಟಿರ್ತೀವಿ ಅಲ್ಲೇ, 1 ತಿಂಗಳು ಮುಂಚೆನೆ ಟೈಮ್ ಟೇಬಲ್ ಕೊಟ್ಟಿರ್ತೀವಿ ಯಾವ ಕ್ಲಾಸ್ಗಳು ಯಾವಾಗ ಇರುತ್ತೆ ಅಂತೇಳಿ, ಟೈಮ್ ಟೇಬಲ್ ಪೇಪರ್ ಮಾಡ್ಕೊಳ್ಳಿ. ಮತ್ತೆ ನಿಮಗೆ ಟೆಸ್ಟ್ ಗಳು ಇರುತ್ತೆ, ವೀಕ್ಲಿ ಟೆಸ್ಟ್ ಗಳು ಇರುತ್ತೆ, ವೀಕ್ಲಿ ಎಂಡ್ ನಿಮಗೆ ಟೆಸ್ಟ್ ಗಳನ್ನು ಕೊಡ್ತಾ ಹೋಗ್ತೀವಿ, ಸಬ್ಜೆಕ್ಟ್ ವೈಸ್ ಕೊಡ್ತಾ ಹೋಗ್ತೀವಿ. ಮತ್ತೆ ನಿಮಗೆ ಎಲ್ಲ ಪ್ರತಿಯೊಂದು ಕೆ ಎಸ್ ಗೆ ಸಂಬಂಧಪಟ್ಟ ಟೆಸ್ಟ್ ಸೀರೀಸ್ ಲಾಂಚ್ ಆಗಿದೆ, ಹಂಗೆ ನಿಮಗೆ ಟೆಸ್ಟ್ ಗಳನ್ನ ಅದಕ್ಕೆ ಸಂಬಂಧಪಟ್ಟ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ನೀವು ಅವ್ರುಗಳಿಗೆ ಕರೆಕ್ಟ್ ಆಗಿ ಭಾಗಿಯಾಗಬೇಕು, ಟೈಮ್ ಟೇಬಲ್ ಪ್ರಿಪೇರ್ ಮಾಡ್ಕೊಳ್ಳಿ, ಬಿಕಾಸ್ ನಿಮ್ಮ ಹೆಲ್ತ್ ಕಡೆ ಕೂಡ ಗಮನವನ್ನ ಕೊಡಬೇಕಾಗುತ್ತೆ ನೀವು, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು ಹೆಲ್ತ್ ಕಡೆ ಗಮನವನ್ನು ಕೊಡಬೇಕಾಗುತ್ತೆ. ಈಗ ನೋಡಿ, ಈಗ ಹಿಸ್ಟ್ರಿ ಸಬ್ಜೆಕ್ಟ್, ಹಿಸ್ಟ್ರಿ ನೋಡಿ ನಿಮಗೆ ಕುಕ್ಕಲ್ಲಿ ಕೊಡ್ತಾರೆ ಆನ್ ಗೋಯಿಂಗ್ ಕೋರ್ಸಸ್ ಯಾವ್ಯಾವಿದಾವೆ, ಹಿಸ್ಟ್ರಿ ಕ್ಲಾಸಸ್ಗಳು, ಅಪ್ಕಮಿಂಗ್ ಕೋರ್ಸಸ್ಗಳು, ಕಂಪ್ಲೀಟ್ ಕೋರ್ಸ್ಗಳು ಸಿಗ್ತವೆ ನಿಮಗೆ, ಕಂಪ್ಲೀಟ್ ಕೋರ್ಸ್ಗಳು ಯಾವ ಕಂಪ್ಲೀಟ್ ಆಗಿದೆ ನಿಮಗೆ ಸಿ ಎಲ್ ಅಂತ ಕೊಟ್ಬಿಟ್ರೆ ನಿಮಗೆ ಎಲ್ಲ ಕಂಪ್ಲೀಟ್ ಕೋರ್ಸ್ಗಳು ಕೂಡ ಸಿಗುವಂಥದ್ದು. ಎಷ್ಟು ಕ್ಲಾಸ್ಗಳು ಕಂಪ್ಲೀಟ್ ಆಗಿವೆ ಎಲ್ಲ ಕೂಡ ನಿಮ್ಗೆ ಯಾವ್ದು ಬೇಕು ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡಿಕೊಂಡು ನೀವು ಕಲಿತಾ ಹೋಗ್ಬೇಕಾಗುತ್ತೆ. ನೋಡ್ರಿ, ಕಂಪ್ಲೀಟ್ ಕೋರ್ಸ್ಗಳು ಎಲ್ಲವೂ ಕೂಡ ನಿಮ್ಗೆ ಯಾವ್ದು ಪರ್ಫೆಕ್ಟ್ ಇದೆ, ಕಂಟಿನ್ಯೂಟಿ ಯಾವ್ದಿದೆ ಕರೆಕ್ಟ್ ಆಗಿ ನೋಡಿಕೊಳ್ಳಿ. ನಾನು ನಿಮಗೆ ಏನ್ಷಿಯಂಟ್ ಹಿಸ್ಟ್ರಿ ಅನ್ನ 4 ಪಾರ್ಟ್ಗಳಾಗಿ ಮಾಡಿದೀನಿ, ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3, ಪಾರ್ಟ್ 4. ಮಿಡಿವಲ್ ಹಿಸ್ಟ್ರಿ ಅನ್ನ 4 ಪಾರ್ಟ್ಗಳು, ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 4, ಅಂಡ್ ಈಗ ಮಾಡರ್ನ್ ಹಿಸ್ಟ್ರಿ ಲಾಂಚ್ ಮಾಡ್ತಾ ಇದ್ದೀನಿ, ಆಲ್ರೆಡಿ ಲಾಂಚ್ ಮಾಡಲಾಗಿದೆ.
ಮಾಡರ್ನ್ ಸಿಟಿ ಲಾಂಚ್ ಮಾಡಲಾಗಿದೆ ಕ್ಯಾಪ್ಸೂಲ್ ಕೋರ್ಸ್ ಆನ್ ಮಾಡರ್ನ್ ಸಿಟಿ ಪಾರ್ಟ್ ಒನ್. ನೋಡಿ ಈಗ ನಡೀತಾ ಇದೆ ಕ್ಯಾಪ್ಸೂಲ್ ಕೋರ್ಸ್ ಆನ್ ಮೆಡಿವಲ್ ಇಂಡಸ್ಟ್ರಿ ಪಾರ್ಟ್ ಫೋರ್ ನಡೀತಾ ಇದೆ ನಿಮಗೆ ಲೆಸನ್ 3 ನಿಮಗೆ ಇವತ್ತು 7 ಇರುವಂತಹದ್ದು. ಹೀಗೆ ನೀವು ಪ್ಲಾನ್ ಮಾಡಿಕೊಂಡು ನೀವು ಸ್ಟಡಿ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಮತ್ತೆ ಬೇರೆ ಬೇರೆ ಶರಣೆಯ ಭಂಡಾರಿ ಮಾಡ್ಸರ್ ಕೂಡ ನಿಮಗೆ ಇಷ್ಟು ಜನ ಡೀಲ್ ಮಾಡ್ತಾ ಇದ್ದಾರೆ ಕಂಪ್ಲೀಟ್ ಕೋರ್ಸ್ ಆನ್ ಮಾಡರ್ನ್ ಇಂಡಸ್ಟ್ರಿ. ಮತ್ತೆ ಇಲ್ಲಿ ನೋಡ್ಬೋದು ಶಿವಕುಮಾರ್ ಪಲ್ಲದವರು ಕೂಡ ನಿಮಗೆ ಅವರು ಕೂಡ ಡೀಲ್ ಮಾಡ್ತಿರುವಂತಹದ್ದು ಕರ್ನಾಟಕ ಇಸ್ಟ್ರಿಗೆ ಸಂಬಂಧಪಟ್ಟಂತೆ ಈಗ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಈ ರೀತಿ ನೀವು ನೋಡ್ತಾ ಹೋಗ್ಬೋದಾಗತ್ತೆ. ಮತ್ತೆ ಈ ಎಸ್ಪೆಷಲ್ ನಿಮ್ಗೆ ಇನ್ನೊಂದು ಪೊಲಿಟಿ ಆಗಿರ್ಬೋದು, ಪೊಲಿಟಿ ನೋಡ್ರಿ ಎಷ್ಟು ಡೀಲ್ ಮಾಡ್ತಾರೆ ನಿಮಗೆ. ಮತ್ತೆ ಇಲ್ಲಿ ನೋಡಿ ಕಂಪ್ಲೀಟ್ ಕೋರ್ಸ್ ಆನ್ ಇಂಡಿಯನ್ ಪೊಲಿಟಿ ಸರ್ ಮತ್ತೆ ಮಲ್ಲಪ್ಪ ಸಂಗಡಿ ಸರ್ ಮಾಡ್ತಿದ್ದಾರೆ. ಮತ್ತೆ ಮಧುರ್ ಕಾಂಬ್ಳೆ ಸರ್ ಕೂಡ ನಿಮಗೆ ಪೊಲಿಟಿ ಸಂಬಂಧಪಟ್ಟಂತೆ ಎಂಸಿಕೆಗಳ ಮುಖಾಂತರವಾಗಿ ಕಂಪ್ಲೀಟ್ ಮಾಡಿಕೊಡ್ತಿದ್ದಾರೆ. ಮತ್ತೆ ನಿಂಗರಾಜ್ ಎನ್ ಸುಳ್ಳಳ್ಳಿ ಸರ್ ಕೂಡ ನಿಮಗೆ ಪೊಲಿಟಿಗೆ ಸಂಬಂಧಪಟ್ಟಂತೆ ಪಾರ್ಟ್ 2 ಅನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅಪ್ಕಮಿಂಗ್ ಕೋರ್ಸಸ್ ಗಳು ಯಾವ ಇದ್ದಾವೆ ಮತ್ತೆ ಕಂಪ್ಲೀಟ್ ಕೋರ್ಸ್ ಗಳನ್ನು ಕೂಡ ನೋಡ್ತಾ ಹೋಗ್ಬೋದು. ಇಲ್ಲಿ ಇಲ್ಲಿ ಕ್ಲಿಕ್ ಮಾಡೋ ಮುಖಾಂತರವಾಗಿ ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ನೀವು ಪ್ಲಾನಿಂಗ್ ಮಾಡಿಕೊಂಡು ಅನ್ ಅಕಾಡೆಮಿ ಸಬ್ಸ್ಕ್ರಿಪ್ಷನ್ ಕ್ಲಾಸ್ ನ ಉಪಯೋಗವನ್ನು ನೀವು ಪಡೆದುಕೊಳ್ಬಹುದಾಗುತ್ತೆ ನೋಡಿ. ನಿಮಗೆ ಪೊಲಿಟಿಗೆ ಸಂಬಂಧಪಟ್ಟಂತೆ ಯಾರ್ಯಾರು ಡೀಲ್ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ರವಿ ಕುರ್ಶೆಟ್ಟಿ ಸರ್ ಕೂಡ ಮಾಡಿರುವಂತದ್ದು, ಮಿಕ್ಕವಾಗಿ ಪ್ರಿಯಾಂಕಾ ರಾಘವ್ ಮೇಡಮ್ ಕೂಡ ಮಾಡಿರುವಂತಹದ್ದು, ಮತ್ತೆ ಮಲ್ಲಪ್ಪ ಸಂಗಡಿ ಸರ್ ಅಂಡ್ ಶ್ರೀಧರ್ ಬಿರಾದರ್ ಸರ್ ಅಂಡ್ ಇವರೆಲ್ಲರೂ ಕೂಡ ನಿಮಗೆ ಪೊಲಿಟಿಯನ್ನು ಡೀಲ್ ಮಾಡ್ತಾರೆ. ಮುಖ್ಯವಾಗಿ ಸಂತೋಷ್ ಹಿರೇಮಠ್ ಸರ್ ಕೂಡ ನಿಮಗೆ ತುಂಬಾ ಚೆನ್ನಾಗಿ ಪೊಲಿಟಿಗಳನ್ನ ಪುಡ್ಕಾಸ್ಗಳನ್ನು ಹೇಳ್ತಾ ಹೋಗ್ತಾರೆ ಸರಳವಾಗಿ. ಮತ್ತೆ ಗಿರೀಶ್ ಹಿರೇಮಠ್ ಸರ್ ಕೂಡ ನಿಮಗೆ ಪೊಲಿಟಿಯನ್ನು ನಿಮಗೆ ಸರಳವಾಗಿ ಹೇಳ್ತಾ ಹೋಗ್ತಾರೆ. ಇವೆಲ್ಲ ಉಪಯೋಗ ಮಾಡಿಕೊಳ್ಳಿ. ರಮೇಶ್ ಶಿವ ಸರ್ ಕೂಡ ನಿಮಗೆ ಎಂಸಿಕೆ ಮುಖಾಂತರವಾಗಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಲ್ಲಿ ಈ ರೀತಿ ಉಪಯೋಗ ಮಾಡ್ಕೊಳ್ಬೋದಾಗುತ್ತೆ. ಕರೆಕ್ಟಾಗಿ ಪ್ಲಾನಿಂಗ್ ಮಾಡ್ಕೊಳ್ಳಿ. ಮತ್ತೆ ಬೇರೆ ಬೇರೆ ಸಬ್ಜೆಕ್ಟ್ ಸಂಬಂಧದಲ್ಲಿ ನಿಮಗೆ ಬೇರೆ ಬೇರೆ ತಿಂಗಳು ನೋಡಿ. ಇಲ್ಲಿ ಎಕ್ಸಾಂಪಲ್ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಈ ಪ್ರೆಸೆಂಟ್ 4 ಕೋರ್ಸ್ಗಳು ಆನ್ ಗೋಯಿಂಗ್ ನಡೀತಾ ಇದೆ. ಯಾ ಈಶ್ವರ್ ಗಿರಿ ಸರ್ ಅವರು ಕೂಡ ನಿಮಗೆ ತುಂಬಾ ಚೆನ್ನಾಗಿ ಮೆಂಟರ್ ಬಿಟ್ಟಿನ ಟೀಚ್ ಮಾಡ್ತಾ ಹೋಗ್ತಾರೆ. ಟ್ರೀಸ್ ಗಳನ್ನ ಮತ್ತೆ ನವೀನ್ ಪ್ರಸಾದ್ ಸರ್, ಪ್ರತೀಕ್ ಕುಮಾರ್ ಇವರೆಲ್ಲರೂ ಕೂಡ ನಿಮಗೆ ಟೀಚ್ ಮಾಡ್ತಾ ಹೋಗ್ತಾರೆ ಮೆಂಟಲ್ ಎಬಿಲಿಟಿಯನ್ನ. ಈ ರೀತಿ ನೀವು ನೋಡ್ತಾ ಹೋಗ್ಬೋದಾಗತ್ತೆ. ಯಾ ಮತ್ತೆ ಜಿಯೋಗ್ರಫಿ ಆಗಿರ್ಬೋದು, ಪೊಲಿಟಿ ಜಿಯೋಗ್ರಫಿ ಪೊಲಿಟಿ ಜಿಯೋಗ್ರಫಿ ನೋಡ್ಬೋದು. 12 ಕೋರ್ಸ್ಗಳು ಪ್ರೆಸೆಂಟ್ ನಡೀತಾ ಇದೆ. ಪ್ರೆಸೆಂಟ್ ನಡೀತಾ ಇದೆ ರವಿ ಕುರ್ಶೆಟ್ಟಿ ಸರ್ ಅಂಡ್ ಭರತ್ ನವಲಗಿ ಸರ್, ಹಿಂಗೆ ಕೆಂಚಪ್ಪ ಪೂಜಪ್ಪ ಗಡ್ಡದ್ ಅವರು ಕೂಡ ತುಂಬಾ ಚೆನ್ನಾಗಿ ನಿಮಗೆ ಜಿಯೋಗ್ರಫಿನ ಹೇಳುವಂತಹದ್ದು. ಮತ್ತೆ ಇವೆಲ್ಲ ಕೂಡ ನೀವು ನೋಡ್ತಾ ಹೋಗ್ತಾರೆ ಪ್ರೆಸೆಂಟ್ ನಡೀತಾ ಇರೋ ಆನ್ಗೋಯಿಂಗ್ ಕೋರ್ಸ್ಗಳು. ಕರೆಕ್ಟ್ ಆಗಿ ಪ್ಲಾನಿಂಗ್ ಮಾಡ್ಕೊಳ್ಳಿ, ಯಾವ ರೀತಿ ನಾನು ಯಾವ ರೀತಿ ಕಲಿಬೇಕು, ಯಾವ ಎಜುಕೇಶನ್ ಕೊಡ್ತಾ ಕಲಿಬೇಕು ಪ್ಲಾನಿಂಗ್ ಮಾಡ್ಕೊಳ್ಳಿ. ಎಲ್ಲ ಎಜುಕೇಶನ್ಗಳು ಕಲಿಯೋದು ಕಷ್ಟ ಆಗುತ್ತೆ ನಿಮಗೆ, ಬಿಕಾಸ್ ಸಮಯ ನಿಮ್ಗೆ ಇರೋಂಗಿಲ್ಲ. ಕರೆಕ್ಟ್ ಆಗಿ ಪ್ಲಾನಿಂಗ್ ಮಾಡಿಕೊಂಡು ಟಾಪಿಕ್ ನಿಮ್ಗೆ ಯಾವ್ದು ಬೇಕು ಚೂಸ್ ಮಾಡಿಕೊಂಡು ನೀವು ಕಲಿತಾ ಹೋಗ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ಅನ್ ಅಕಾಡೆಮಿ ಕ್ಲಾಸ್ ನ ಉಪಯೋಗವನ್ನ ಪಡೆದುಕೊಳ್ಳಬಹುದು. ನಿಮಗೇನೇ ಡೌಟ್ ಇದ್ರು ಕೂಡ ನೀವು ಕಮೆಂಟ್ ಅಲ್ಲಿ ತಿಳಿಸಿ, ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿಗೆ ಫಾಲೋ ಮಾಡೋದು. ನಿಮಗೆ ಯಾರು ಜಾಯ್ನ್ ಆಗಿಲ್ಲ ಅಂತ ಪಕ್ಷದಲ್ಲಿ ಆಲ್ರೆಡಿ ಈಗ ಸಬ್ಸ್ಕ್ರಿಪ್ಷನ್ ಕ್ಲಾಸ್ಗೆ ಜಾಯ್ನ್ ಆಗಿ ಅಂಡ್ ಯು ಕ್ಯಾನ್ ಯೂಸ್ ರೆಫರ್ ಕೋಡ್ ನವೀನಾ ಲೈವ್ NAVINA ಲೈವ್ ಅನ್ನ ರೆಫರ್ ಯೂಸ್ ಮಾಡ್ಕೊಂಡು ನೀವು ಜಾಯ್ನ್ ಆಗ್ಬೋದು. ನೀವು ಕಲಿತಾ ಹೋಗ್ಬೋದು, ಇವತ್ತಿನ ಕ್ಲಾಸ್ಗಳನ್ನ ಉಪಯೋಗ ಪಡೆದುಕೊಳ್ತಾ ಹೋಗ್ಬೋದು. ನಾನು ಜಿಯೋಫಿ ಮತ್ತು ಇಷ್ಟಿಗೆ ಸಂಬಂಧಪಟ್ಟ ಡೀಲ್ ಮಾಡ್ತೀನಿ. ಯಾ ಅರ್ಥ ಇಂದ ಅನ್ಕೊಂತೀನಿ ಯಾವ ರೀತಿಯಾಗಿ 30+ ಎಜುಕೇಟರ್ಸ್ ಗಳ ಕ್ಲಾಸ್ಗಳನ್ನ ನೀವು ಕೇಳಬೇಕು, ಉಪಯೋಗವನ್ನು ಪಡೆದುಕೊಳ್ಬೇಕು. ಯಾ ನಿಮಗೆ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಥ್ಯಾಂಕ್ ಯು ವೆರಿ ಮಚ್.